ರೈತರಿಗೆ ನಮಸ್ಕಾರ. ಮತ್ತೆ ಇವತ್ತು ನಾವು ಒಂದು ಕೃಷ್ಣಮೂರ್ತಿ ಸರ್ ಹತ್ರ ಒಂದು ಜರ್ನಿ ಮಾಡ್ತಿದ್ವಿ. ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಒಂದು ಗಿನಿಯಾ ಪಿಗ್ ಫಾರಮು, ಅದು ನಮ್ಮ ನಾಗಮಂಗಲದಲ್ಲಿ ಇದೆ. ಅಂದರೆ ಅದೇ ಒಂದು ಖುಷಿ ವಿಚಾರ. ನಮ್ಮ ಮೈನೇಜ್ ಇಂಡಿಯಾ ಫೌಂಡೇಶನಲ್ಲಿ ಈ ಥರ ಒಂದು ಹಲವಾರು ಸಾಧಕಗಳನ್ನು ಸಪೋರ್ಟ್ ಮಾಡ್ತಾರೆ. ನಮ್ಮ ಯುವ ರೈತರುಗಳು ಒಂದು ನಂಬರ್ ಕೊಡಿ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ನಾನು ತುಂಬ ಜನಗಳಿಗೆ ಹೇಳ್ತೀನಿ, ನಮ್ಮದು ಮೈನೇಚರ್ ಇಂಡಿಯಾ ಒಂದು ಫಾರ್ಮರೇ ನಮ್ಮ ಮೈನೇಚರ್ ಇಂಡಿಯಾಗೆ ಒಂದು ಸೆಲೆಬ್ರಿಟಿ ಇರ್ಬೋದು, ಒಂದು ಹೀರೋ ಇರ್ಬೋದು. ನಾವು ಯಾರು ಒಂದು ಫಾರ್ಮರ್ ಪರ್ಮಿಷನ್ ಇರುತ್ತೆ ಅಂಥವ್ರು ನಂಬರ್ ಆಗ್ತಾ ಇರ್ತೀವಿ. ಈಗ ನಮ್ಮ ಯುವ ರೈತರುಗಳು ನೋಡ್ಬೋದು, ಸುಮಾರು ಜನ ಒಬ್ಬೊಬ್ಬರು ಒಂದು ಥಿಯೇಟ್ರಿಗೆ ಹೋಗ್ತಾರೆ, ಒಂದು ಗೋಲ್ಡ್ ಕ್ಲಾಸ್ ಥಿಯೇಟ್ರಿಗೆ ಹೋಗ್ತಾರೆ, ಅಲ್ಲೊಂದು ಪಿಕ್ಚರ್ ಇಷ್ಟ ಆಗುತ್ತೆ, ಆಮೇಲೆ ಒಂದು ಸೀರಿಯಲ್ ನೋಡ್ತಾರೆ, ಅಲ್ಲಿ ಯಾರೋ ಇಷ್ಟ ಆಗ್ತಾರೆ. ನೀವು ಆ ಥರದವ್ರು ಒಂದು ಮಾಧ್ಯಮಗೂ ಫೋನ್ ಮಾಡಿಬಿಟ್ಟು ನಂಬರ್ ಕೊಡಿ ಅಂದರೆ ಆ ಥರ ತೊಗೋಬೇಕು. ನೀವು ಅವ್ರು ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ. ನಾವಂತವೇ ವಿತೌಟು ನಮ್ಮದು ಮೈನೇಜ್ ಇಂಡಿಯಾ ಮೆಂಬರ್ ಇಲ್ಲದೆ ನಾವು ಯಾರಿಗೂ ಒಂದು ನಂಬರ್ ಶೇರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಕೃಷ್ಣಮೂರ್ತಿ ಸರ್ ಒಂದು ಅಡ್ವೊಕೇಟ್ ಆದರೂ ಇಂಡಿಯಾದಲ್ಲಿ ಒಂದು ಲಾರ್ಜೆಸ್ಟ್ ಗಿನಿ ಪಿಗ್ಸ್ ಆಗ್ತಾ ಇದ್ದಾರೆ. ಅವ್ರು ಕೇಳೋಣ ಯುವ ರೈತರುಗಳಿಗೆ. ಸರ್, ಯಾಕೆಂದ್ರೆ ನಾನು ಕೇಳಿದೆ ಅವ್ರಿಗೆ, ಸರ್ ಇದ್ರಲ್ಲಿ ನಿಮ್ಮದು ಒಂದು ಸ್ವಾರ್ಥ ಇಲ್ವಾ ಸರ್? ಯಾಕೆ ರೈತರುಗಳು ನಮಗೆ ಎಲ್ಲ ರೈತರುಗಳು ಶ್ರೀಮಂತರಾಗಬೇಕು ಅಂತ ಆಸೆ, ಅದಕ್ಕೋಸ್ಕರ ನಾವು ಎಲ್ಲ ರೈತರುಗಳು ಗಿನಿ ಪಿಗ್ ಮಾಡಲಿ ಅಂದಾಗ ಅವರು, ಇಲ್ಲ ಸರ್ ಶ್ರೀಮಂತರಾಗಲಿ ಬೇಜಾರಿಲ್ಲ, ಆದರೆ ನಾನೇ 500 ರೂಪಾಯಿ ಹಂಗೆ ಕೊಡ್ತೀನಿ, ನೀವು ಒಂದು ಎಜುಕೇಟೆಡ್ ಮಾಡಿ ಒಂದು ಗಿನಿ ಪಿಗ್ ಮಾಡಲಿ, ಇಲ್ಲಾಂದ್ರೆ ಅನ್ಎಜುಕೇಟೆಡಾಗಿ ಗಿನಿ ಪಿಗ್ ಮಾಡೋದು ಬೇಡ ಅಂತ ಕೇಳೋಣ. ಸರ್ ನಮಸ್ತೆ, ಇದು ನನ್ನ ಸೀರಿಯಸ್ ಕ್ವಶನ್ ಸರ್. ಯಾಕೆಂದರೆ ನಾನು ಶ್ರೀಮಂತ ಆಗಬೇಕು. ನಾನು ನಿಮಗೆ ನೋಡಿದೆ, ಖುಷಿ ಆಯಿತು. 5 ಕಡೆ ಶೆಡ್ಡು, ಎಲ್ಲಿ ನೋಡಿದ್ರೆ ಗಿನಿ ಪಿಗ್ಗು, ಇಲ್ಲೊಂದು ಶೆಡ್ಡು, ಅಲ್ಲೊಂದು ಶೆಡ್ಡು, ಎಲ್ಲಿ ನೋಡಿದ್ರೆ ಗಿನಿ ಪಿಗ್ಗೆಯ. ನನಗೆ ಇಲ್ಲಿ ನೋಡಿದರೆ ಸಾವಿರಾರು ಮರಿ, ಹೆಚ್ಚು ಕಮ್ಮಿ ನನ್ನ ಕಣ್ಣಾರ ಕಣಗೆ ಒಂದು 5-6 ಸಾವಿರ ಮರಿ ನೋಡಿದೆ. ಬರೀ 1000 ರೂಪಾಯಿ ಅಂದರೆ 60 ಲಕ್ಷ ರೂಪಾಯಿ ನಿಮ್ಮ ಹತ್ರ ಗಿನಿ ಪಿಗ್ ಇದೆ. ಯಾಕೆಂದರೆ ರೈತರಿಗೆ ನಾನು ದುಡಿಲೇಬೇಕು ಅಂತ ಆ ಥರ ಇನ್ಕಮ್ ಅನ್ನಲ್ಲ. ಯಾಕೆ ಜನಗಳಿಗೆ ರೈತರು ಅಂತಾರೆ, ಈಗ ರೈತರ ಬದಲು ನಾನೇ ಕೇಳ್ಬಿಡ್ತೀನಿ, ಅವ್ನು ಮಾತ್ರ ಕೋಟ್ಯಾಧಿಪತಿ ಆಗಬಾರ್ದ, ನಾವು ಕೋಟ್ಯಾಧಿಪತಿ ಆಗಬಾರ್ದ ಅಂತ ರೈತರುಗಳಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಏನು ಕಸುಬು ಮಾಡ್ಬೋದು ಅಂತ? ಸರ್, ಇದು ಕೋಟ್ಯಾಧಿಪತಿ ಆಗುತ್ತೆ ಅಂತ ಯಾರು ಹೇಳ್ತಾ ಇರೋದು ತಪ್ಪು. ನಾನು ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ಕೋಟಿ ಆಗಕ್ಕೆ ಸಾಧ್ಯ ಇಲ್ಲ. ಇರೋದು ಹೇಳ್ಬಿಡ್ತೀನಿ. ಹಂಗಾಗಿದ್ರೆ ನಾನು ಆಗ್ಬಿಡ್ಬೋದಾಯ್ತು. ಅಡ್ಡದಾರಿ ಹಿಡಿದ್ರೆ ಖಂಡಿತ ಆಗ್ತೀನಿ, ಬಟ್ ನಾನು ಅಡ್ಡದಾರಿ ಹಿಡಿದಿಲ್ಲ. ಅಡ್ಡದಾರಿ ಅಂತ ಅಂದ್ರೆ ಇವಾಗ ನಿಮ್ಮಂತರನ್ನ ಮೋಸ ಮಾಡಿ ನಿಮ್ಗೆ ಜಾಸ್ತಿ ದುಡ್ಡು ಕೊಟ್ಬಿಟ್ಟು ತಗೊಂಡು ದುಡ್ಡನ್ನ ನಾನು ಮಾಡ್ಕೊಳ್ಳೋದು ಅಡ್ಡದಾರಿ. ಇದನ್ನ ನಿಮ್ಮ ಹತ್ರ 500 ರೂಪಾಯಿ ತಗೊಂಡು ಹೋಗ್ಬಿಟ್ಟು ನಾನು 1,50,000 ರೂಪಾಯಿ ಮಾರೋದು, ಅದು ಅಡ್ಡದಾರಿ. ಮತ್ತೆ ಬೈಬ್ಯಾಕ್ ಮಾಡ್ತೀನಿ, ಮತ್ತೆ ಅವ್ರ ಹತ್ರ 500 ರೂಪಾಯಿ ತಗೊಳ್ಳೋದು, ಅದು ಅಡ್ಡದಾರಿ ಸಂಪಾದನೆ ಮಾಡೋದು. ಬಟ್ ಇದು ಪ್ರಾಪರ್ ವೇ, ಒಂದು ಒಳ್ಳೆ ಕೆಲಸಕ್ಕೆ ಮಾಡ್ತಾ ಇದೀವಿ. ಒಳ್ಳೆ ಕೆಲಸ ಅಂತಂದ್ರೆ ಒಂದು ಯಾವುದೋ ಒಂದು ರಿಸರ್ಚ್ ಪರ್ಪಸ್ಗೆ ಯೂಸ್ ಮಾಡ್ತಾ ಇರೋದ್ರಿಂದ ಅದು ಒಂದು ಒಳ್ಳೆ ಕೆಲಸ ಅಂತ ತಿಳ್ಕೊಂಡು ಮಾಡ್ತಾ ಇದೀವಿ. ಅದು ಒಳ್ಳೆ ರೀತಿಲಿ ಮಾಡೋಣ ಅಂತ ಮಾಡ್ತಾ ಇದೀವಿ. ಅಕಸ್ಮಾತ್ ನಾನು ಮೋಸನೆ ಮಾಡಬೇಕು ಅಂತ ಅನ್ನೋದಾಗಿದ್ರೆ ನಾನು ಈ ತರ ಎಲ್ಲ ಹೇಳೋದೇ ಬೇಕಾಗಿರ್ಲಿಲ್ಲ. ನಿಮ್ಮಂತ ಹುಡುಕಿ ಕೊಟ್ಟು ನಾನು ದುಡ್ಡು ಮಾಡ್ಬಿಡ್ಬೋದಾಯ್ತು ಅಲ್ವರಾ? ಹೌದು, ಅದನ್ನ ಮಾಡೋದು ಬೇಡ ಅಂತಾನೆ ಮಾಡ್ತಾ ಇದೀನಿ ಇವಾಗ. ಹಂಗೆ ನಾನು ಮಾಡ್ತೀನಿ ಅನ್ನೋದಾದ್ರೆ ಬರಕ್ಕೆ ಹೇಳಿ, ನಾನೇ ಕೊಡ್ತೀನಿ. 500 ರೂಪಾಯಿ 600 ರೂಪಾಯಿಗೆಲ್ಲ ನಾನು ಕೊಡ್ತೀನಿ. ಬಟ್ ನಾನು ಬೈಬ್ಯಾಕ್ ಮಾಡಲ್ಲ, ಬೈಬ್ಯಾಕ್ ಮಾಡಲ್ಲ ನಾನು. ಯಾಕಂದ್ರೆ ಗೊತ್ತು, ಇದು ಮಾರ್ಕೆಟ್ ಲಿಮಿಟೆಡ್, ಜಾಸ್ತಿ ಇಲ್ಲ, ಎಕ್ಸ್ಟೆಂಡ್ ಆಗಿಲ್ಲ. ಸುಮ್ಮನೆ ಅದು ಮಾಡ್ತೀನಿ ಅಂತ ಎಲ್ಲ ಮಾಡ್ತಾ ಹೋದ್ರೆ ಏನ್ ಮಾಡಕ್ಕಾಗತ್ತೆ? ತಿನ್ನಕ್ಕೆ ಹೋಗೋದಾಗಿದ್ರೆ ಏನೋ ಮಾಡ್ಬೋದಿತ್ತು, ಎಲ್ಲಾ ರೈತರು ಬೆಳಿಬೋದಾಯ್ತು. ಇದು ತಿನ್ನಕ್ ಹೋಗಲ್ಲ, ರಿಸರ್ಚ್ ಅಷ್ಟೇ ಹೋಗೋದ್ರಿಂದ ಇದನ್ನ ಬೆಳೆಯಕ್ಕಾಗಲ್ಲ ಎಲ್ಲರೂ. ಸರ್, ಈಗ ನೀವೊಂದು ಅಡ್ವೊಕೇಟ್ ಇದ್ದೀರಾ, ಯಾಕಂದ್ರೆ ನೀವು ಒಂದು ಸಪೋರ್ಟು, ಕಾನೂನು ಚೆನ್ನಾಗಿ ತಿಳ್ಕೊಂಡಿರ್ತೀರಾ, ಏನು ಮಾರ್ಕೆಟು, ಯಾಕಂದ್ರೆ ಎಜುಕೇಷನ್ ಇದ್ದೀರಾ. ನಿಮಗೆ ಎಜುಕೇಷನೇ ಒಂದು ಸರಸ್ವತಿ, ಇಂಥದ್ದು ಮಾಡಿದ್ರೆ ಹಿಂಗೆ ಆಗುತ್ತೆ ಅಂತ. ನಮ್ಮ ರೈತರುಗಳು ಇನ್ನೇನು ಮಾಡ್ಬೇಕು? ತುಂಬ ಜನ ಹೇಳ್ತಾರೆ, ಈಗ ಕೋಟಿ ಇದರಲ್ಲಂತೂ ಗಿನಿಪಿಗಳಂತೂ ದುಡಿಯೋಕ್ಕಾಗಲ್ಲ. ಅಗ್ರಿಕಲ್ಚರಲ್ಲಿ ಕೋಟಿ ದುಡಿಯೋಕ್ಕಾಗುತ್ತಾ? ಈಗ ತುಂಬಾ ಜನ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಕೋಟಿ ದುಡಿಯೋಕ್ಕಂತೂ ಹಾಗಲ್ಲ. ನಮ್ಮ ಜೀವನಕ್ಕೆ ಎಷ್ಟು ಬೇಕಷ್ಟು ದುಡ್ಕೋಬಹುದು. ಅಗ್ರಿಕಲ್ಚರ್ ಏನ್ ಮಾಡ್ಬೋದು? ಯಾಕಂದ್ರೆ ಅಗ್ರಿಕಲ್ಚರ್ ನಿಮ್ದು ತೆಂಗಿನ ತೋಟ ಇದೆ, ಮಾಡ್ತೀನಿ ಅಂತ ಹೋದ್ರೆ ಬೇಜಾನ್. ಈಗ ಅನಿಮಲ್ ಹಸ್ಬೆಂಡ್ರಿ ಹೇಳಿ, ನಿಮ್ಮ ತೆಂಗಿನ ತೋಟದ ಮಾಡ್ತೀನಿ ಅಂತ ಹೋದ್ರೆ ಬೇಜಾನ್ ಇದೆ. ಹಸುಗಳನ್ನು ಸಾಕ್ಬೋದು, ಕೋಳಿ ಸಾಕ್ಬೋದು, ಮೇಕೆ ಕುರಿ ಸಾಕ್ಬೋದು, ಹಂದಿ ಸಾಕ್ಬೋದು, ಈ ತರ ಬೇಜಾನ್ ಇದೆ. ನಾವು ಅದನ್ನ ಯಾವ ರೈತ ಮಾಡಿದಾನೆ ಆ ರೈತನ ಹತ್ರ ಹೋಗಿ ಅವ್ರ ಹತ್ರ ತಿಳ್ಕೊಂಡು ನಾವು ಹೊಸ್ತಾ ಮಾಡಿದ್ರೆ ಏನಾರು ಒಂದು ಮಾಡ್ಬೋದು. ಅದರಲ್ಲೂ ಕೋಟಿ ಆಗಲ್ಲ, ಜೀವನಕ್ಕೆ ಮಾತ್ರ ಜೀವನದಾರಿ ಆಗುತ್ತೆ, ಮೋಸ ಇಲ್ಲ. ನಾವು ಇವಾಗ ಎಲ್ಲೋ ಹೋಗಿ ಖಾಸಗಿ ಕಂಪ್ನಿಗಳಿಗೆ ದುಡ್ದು ನಾನು ಬದುಕ್ತೀನಿ ಅನ್ನೋದಕ್ಕಿಂತ ಆರಾಮಾಗಿ ರೈತರ ಕೆಲಸ ಮಾಡ್ಕೊಂಡು ಇಂಥರ ಏನೋ ಸಾಕಾಣಿಕೆ ಮಾಡ್ಕೊಂಡು ಜೀವನ ಮಾಡ್ಬೋದು. ಹೆಂಗೆ ಅಂದ್ರೆ ಒಂದು ನಾಟಿ ಕೋಳಿ ಸಾಕಿರೋ ಒಂದು ವರ್ಷಕ್ಕೆ 40,000, ಖಂಡಿತ ಸಾಕಿದ್ರೆ ಒಂದು ವರ್ಷಕ್ಕೆ 40,000. ನಾಟಿ ಕೋಳಿ ಮಾಡಿದ್ರೆ ಮಾಂಸ ಬಂದು 250-300 ರೂಪಾಯಿಗೆ ಹೋಗುತ್ತೆ, ಮೊಟ್ಟೆ ಬಂದು 10 ರೂಪಾಯಿ 15 ರೂಪಾಯಿ ಗಂಟೆ ಹೋಗುತ್ತೆ. ಅಥವಾ ಅದ್ರ ಬಿಟ್ರೆ BV318 ಅಂತ ಕೋಳಿ ಬಂದಿದೆ, ಅದು ಮಾಡ್ಬೋದು. ಕಡಕ್ನಾಥ್ ಮಾಡ್ಬೋದು, ಮತ್ತೆ ಮೇಕೆಗಳು, ಬಾಯ್ಲರ್ ಕೋಳಿ ಮಾಡ್ಬೋದು, ಎಲ್ಲ ಪ್ರತಿಯೊಂದು ಮಾಡ್ಬೋದು. ಹಂಗೆ ಆಚರಿ ಸರ್ ಮಾಡ್ಬೋದು. ಈ ತರ ಏನೋ ಒಂದು ಪ್ಲಾನ್ ಮಾಡ್ಕೊಂಡು ತಿಂಗಳ ಏನಿಲ್ಲ ಅಂದ್ರೆ ಒಂದು 15,000-20,000 ಸಂಪಾದನೆ ಮಾಡ್ಕೋಬಹುದು. 10,000 ಬಂದ್ರು ಖುಷಿ, ಬಾಡಿಗೆ ಕಟ್ಟಂಗಿಲ್ಲ, ನಿಮ್ದೇ ಜೀವನ ಮಾಡ್ಬೋದು. ಅದ್ರ ಮೇಲೆ ಕೋಟಿ ಅಂತೂ ಬರಲ್ಲ. ಮತ್ತೆ ಜನ ಮತ್ತೆ ಎಲ್ಲ ಮಿಸ್ಗೈಡ್ ಮಾಡ್ತಾರೆ, ಅಗ್ರಿಕಲ್ಚರ್ ಅಲ್ಲಿ ಲಕ್ಷ ದುಡಿಬಹುದು, ಕೋಟಿ ದುಡಿಬಹುದು ಅಂತ. ದುಡಿಯಕ್ಕೆ ಸಾಧ್ಯ ಇಲ್ಲ ಸರ್, ಅಷ್ಟು ಸಾಧ್ಯ ಇಲ್ಲ. ಅಂದ್ರೆ ಲೈಫ್ ಲಾಂಗ್ ಅಂದ್ರೆ ಮರಗಳನ್ನ ಬೆಳವಣಿಗೆ ಮಾಡಿದ್ರೆ ಏನಾರು ಆಗ್ಬೋದಿನ. ಆದ್ರೆ ಈಗ ಟೀಕು ಅದು ಜನ ಸರಿಗೆಲ್ಲ ಇನ್ಸ್ಟೆಂಟ್ ಫುಡ್, ಎಂಡ್ವರೆಗೂ ಕಾಯಕ್ ಪೇಷನ್ಸ್ ಇಲ್ಲ. ಇವತ್ತು ಹಾಕಿದ್ನಾ ಈಗ ಒಂಥರ ಇನ್ಕಮ್ ಇಮಿಡಿಯೇಟ್ ಆಗಿ ಬಂದ್ಬಿಡ್ಬೇಕು, ಆ ಥರ ಮಾಡ್ಬೇಕು. ಆ ಥರ ಆದ್ರೆ ನಾನು ಹೇಳ್ತಾ ಇರ್ತೀನಿ ಜನಗಳಿಗೆ, ಯಾಕೆ ನೀವು ಮಾಡೋಕ್ಕೆ ನಮ್ದು ಪರ್ಸನಲ್ ಇದು ಮಾತು. ಈಗ ನಾವು ಹೋಗ್ಬೇಕು ರಾಜಕೀಯಕ್ಕೆ ಹೋಗಿ, ಇಲ್ಲಾಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಹೋಗಿ, ಇಲ್ಲಾಂದ್ರೆ ಯಾವ್ದಾದ್ರು ಕಾಂಟ್ರಾಕ್ಟರ್ ಆಗಿ, ಇಲ್ಲಾಂದ್ರೆ ಕರಪ್ಷನ್ ಅಧಿಕಾರಿಗಳಾಗಬೇಕು. ಗೌರ್ಮೆಂಟ್ ಜಾಬ್ ಇಟ್ಟು ಕರಪ್ಷನ್, ನಮ್ಮ ಯಾವ್ದಾದ್ರು ಜನಗಳಿಗೆ ಮೋಸ ಮಾಡ್ತೀನಿ ಅಂತ. ಯಾಕಂದ್ರೆ ಆ ಥರ ಎಲ್ಲರಿಗೂ ಮನಸ್ಥಿತಿ ಇರಲ್ಲ. ಓಕೆನಾ ಸರ್? ಒಬ್ರಿಗೆ ಏನಾದ್ರು ದೇಶಕ್ಕೆ ಹೆಲ್ಪ್ ಮಾಡಬೇಕು ಅಂತ ಇರ್ತಾರೆ, ಆ ಥರ ಮಾಡಿದ್ರೆ ದುಡ್ಡು ಮಾಡ್ಬೋದು. ನಮ್ಮ ದೇಶಕ್ಕೆ ಮೋಸ ಮಾಡಿದ್ರೆ ಮಾತ್ರ ದುಡ್ಡು ಮಾಡ್ಬೋದು. ನಿಯತ್ತಾಗಿ ದುಡ್ದು ಮಾಡ್ತೀನಿ
ರೈತ ಯಾರು ದುಡ್ಡು ಮಾಡಕ್ ಆಗಲ್ಲ. ಎಷ್ಟು ಒಂದು ಜೂನ್ಗೆ ಎಷ್ಟು ಬೇಕಷ್ಟು ಸಂಪಾದನೆ ಮಾಡ್ಬೋದು. ಈಗ ಇವತ್ತಿನ ಇದ್ರಲ್ಲಿ ಎಲ್ಲಿ ಮಾಡಕ್ಕಾಗತ್ತೆ, ಅದರಲ್ಲೂ ಎಲ್ಲಾ ರೇಟ್ ರೈಸ್ ಮಾಡಿ ಕುಣಿಸಿದ್ದಾರೆ. ಏನಕ್ಕೆ ನೀವೊಂದು ಮೈನೇಜ್ ಇಂಡಿಯಾ ಸಪೋರ್ಟ್ ಮಾಡ್ತಿದ್ದಾರೆ, ಒಂದು ರೈತರಿಗೆ ಒಂದು ಎಜುಕೇಟೆಡ್ ಮಾಡೋಣ. ಈಗ ಗಿನಿ ಪಿಗ್ ಇರ್ಬೋದು, ಒಂದು ರ್ಯಾಬಿಟ್ ಇರ್ಬೋದು, ಇನ್ನೊಂದು ರ್ಯಾಟ್, ಇಲ್ಲಿ ಇನ್ನೊಂದೇನೋ ಇದಕ್ಕೆ ಹೋಗುತ್ತೆ ಟ್ಯಾಬ್ಲೆಟ್ಸ್ ಹೋಗುತ್ತೆ. ಈಗ ರಿಕ್ವೈರ್ಮೆಂಟು ಜನಗಳಿಗೆ ಓಪನ್ ಮಾರ್ಕೆಟ್ ಗೊತ್ತಾಗಬೇಕು. ಇವಾಗ ನೀವು ಹೇಳ್ತಿದ್ರಿ ಸರ್ ನಮಗೆ ಈ ಥರ ಒಂದು ಪ್ರಾಪರ್ ಒಂದು ಸಾಕಬೇಕು ಅಂತಿರುತ್ತೆ. ಜನ ಏನು ಮಾಡ್ತಾರೆ, ನಾನು ಮೊನ್ನೆ ನೋಡ್ತಾ ಇದ್ದೆ ಯಾವುದೋ ಒಂದು ಬೆಳಗಾಂ ಕಂಪ್ನಿ ಇದ್ರದ್ದು ಬಗ್ಗೆ ಅಲೋವೆರಾ ಬಗ್ಗೆ ನಮ್ಮ ಜಮೀನು ಕೊಟ್ಟು ನಾವೇ 2.5 ಲಕ್ಷ ಕಟ್ಟಬೇಕಂತೆ, ಅವ್ನು ಅಲೋವೆರಾ ಬೈಬ್ಯಾಕ್ ಮಾಡ್ತಾನಂತೆ. ಅದು ಮೋಸನ ಏನು? ನೀವೊಂದು ಅಡ್ವೊಕೇಟ್ ಇದ್ದಾರೆ ಮೋಸ. ನಾವು ಅಲ್ಲ ಸರ್, ನಮ್ಮ ಜಮೀನು ಕೊಟ್ಟಿದ್ದಾರೆ ಅಲ್ದಲೆ ಅವನಿಗೆ 2.5 ಲಕ್ಷ ನಾವೇನು ಕೊಡಬೇಕು? ಈಗ ಶುಂಠಿಗೆ ಜಮೀನು ಕೊಟ್ಟರೆ ಅವರೇ ದುಡ್ಡು ಕೊಡ್ತಾರಂತೆ. ಈಗ ಅಲೋವೆರಾಗೆ ನಮ್ಮ ಜಮೀನು ಕೊಟ್ಟು ನಾವು 2.5 ಲಕ್ಷ ಕೊಟ್ಟು ಆ ಥರ ಅಗ್ರಿಕಲ್ಚರ್ ಇದೆಯಾ ಸರ್? ನಿಮಗೆ ಗೊತ್ತಿಲ್ಲ ಸರ್, ಅದೆಲ್ಲ ಮೋಸ ಸರ್. ಮೋಸ ಮಾಡೋಕ್ಕೋಸ್ಕರನೇ ಒಂದು ಯಾವುದೋ ಬೋಗಸ್ ಕಂಪ್ನಿಗಳು ಉಟ್ಕೊಂಡಿರ್ತಾರೆ ಅಷ್ಟೇ ಸರ್. ಆ ಥರ ಅದು ಒಂದು ಸುಮ್ಮನೆ ಒಂದು ಇಬ್ಬರು ಬೈಬ್ಯಾಕ್ ಮಾಡ್ದಾಗ ಮಾಡ್ತಾರೆ, ಒಂದು 2 ಪ್ರಾಡಕ್ಟ್ ಮಾಡ್ದಾಗ ಮಾಡ್ತಾರೆ, ಒಂದು 1000 ಜನಕ್ಕೆ ಮೋಸ ಮಾಡಿ ಕೈ ಎತ್ತಾರಲ್ವಾ? ಅದಕ್ಕೆ ಸರ್ ಇವರು ನಮ್ಮ ಕೃಷ್ಣಮೂರ್ತಿ ಸರ್ ಹತ್ರ ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. ಅವರು ಒಂದು ಮೈನೇಜ್ ಥರ ಒಂದು ಸಪೋರ್ಟ್ ಮಾಡ್ತಾರೆ. ಒಂದು ಲೀಗಲ್ ಆಗಿ ಒಂದು ಆರ್ಟಿಕಲ್ ಜನಗಳಿಗೆ ಒಂದು ಓಪನ್ ಅಪ್ ಆಗಬೇಕು ಮಾರ್ಕೆಟಿಗೆ. ಯಾವುದೇ ಒಂದು ಮಾರ್ಕೆಟಿಗೆ ಅವ್ರವ್ರ ಸಂಸ್ಥೆಗಳಿಗೆ ಅವ್ರವ್ರು ನಿಂತ್ಕೋತಾರೆ. ಒಂದು ಪೊಲಿಟಿಕ್ಸ್ ಇರ್ಬೋದು, ಒಂದು ಬೇರೆ ಇಂಡಸ್ಟ್ರಿಗಳಿರ್ಬೋದು, ಅವ್ರಿಗೆ ಸಪೋರ್ಟ್ ಮಾಡಬೇಕಾದ್ರೆ ಯಾರ ರೀತಿ ನಾವು ಮೈನೇಜ್ ಇಂಡಿಯಾ ಜೊತೆ ಈ ಥರ ಒಂದು 1000 ರೈತರುಗಳಿಗೆ ಒಂದು ಮೈನೇಜ್ ಇಂಡಿಯಾ ಫೌಂಡೇಶನು ಮತ್ತು ಮೈನೇಚರ್ ಇಂಡಿಯಾ ಫೌಂಡೇಶನಲ್ಲಿ ಟ್ವಿಟರು ಸ್ಟಾರ್ಟ್ ಆಗ್ತಾಯಿದೆ, ಇನ್ಸ್ಟಾಗ್ರಾಮು ಸ್ಟಾರ್ಟ್ ಆಗ್ತಾಯಿದೆ. ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಾ ಇರೋದು ಈ ಥರ ಒಂದು ಸಾಧಕರು ಮತ್ತು ಮೈನೇಚರ್ ಇಂಡಿಯಾ ಮೆಂಬರ್ಗಳು ಒಂದು 100 ಜನ ಮೆಂಬರ್ಗಳು ಆಗ್ತಾಯಿದ್ದಾರೆ. ಅವರು ಒಂದು ಸಪೋರ್ಟ್ ಮಾಡ್ತಾಯಿದ್ದಾರೆ. ಆಮೇಲೆ ಒಂದು ಬ್ಲಾಗಿಂಗ್ ಪೇಜು ನಮ್ಮ ದೇಶದ್ದು ಒಂದು ಟೂರಿಸಮ್ ಇರ್ಬೋದು, ಯೋಗ ಇರ್ಬೋದು, ಆಯುರ್ವೇದಿಕ್ ಇರ್ಬೋದು, ಅದೆಲ್ಲ ಇವಾಗ 1% ಮಾತ್ರ ವರ್ಕ್ ಆಗಿದೆ. ಒಂದು 99% ವರ್ಕ್ ಆಗಿದೆ. ತುಂಬ ಜನ ಮೆಂಬರ್ಗಳು ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಾಯಿದ್ದಾರೆ. ಆಮೇಲೆ ಮಾರ್ಕೆಟಿಂಗ್ ಬಗ್ಗೆ ಮುಂದಿನ ದಿನಗಳಲ್ಲೊಂದು ತಲೆ ಕೆಡಿಸ್ಕೊಳ್ಳೋಣ. ಅದೇ ರೀತಿ ಇವ್ರದ್ದೊಂದು ರೈತಕ್ಕೆ ದೇಶಕ್ಕೆ ಬೆನ್ನೆಲುಬಾದ್ಮೇಲೆ ಅದಕ್ಕೆ ಅನಿಮಲ್ ಹಸ್ಬೆಂಡ್ರಿ, ಇದೊಂದು ಅನಿಮಲ್ ಹಸ್ಬೆಂಡ್ರಿ ಥರನೇ ಅನ್ಕೋಬೋದು. ಯಾವುದು ಗಿನಿಯಾ ಪಿಗು, ಇದು ಇಂಡಿಯಾದಲ್ಲಿ ಲಾರ್ಜೆಸ್ಟು. ಆಮೇಲೆ ಅದೇ ರೀತಿ ಅವ್ರದ್ದೊಂದು ತೋಟನೂ ನೋಡೋಣ, ತೆಂಗಿನ ತೋಟ ನೋಡೋಣ. ಯಾಕೆ ನಮ್ಮ ದೇಶದಲ್ಲಿ ಫಸ್ಟು ನಮ್ಮ ಜನಗಳಿಗೆ ಒಂದು ಸಪೋರ್ಟ್ ಮಾಡಬೇಕು. ಒಂದು ತೆಂಗಿನ ಹಾಲಿರ್ಬೋದು, ಕಬ್ಬಿನ ಹಾಲಿರ್ಬೋದು, ಅದ್ರ ಬಗ್ಗೆ ಕೇಳೋಣ ಒಪಿನಿಯನ್ನು. ಏನಕ್ಕೋಸ್ಕರ ಈಗ ನೋಡ್ಬೋದು, ಏನಕ್ಕೋಸ್ಕರ ಮಾರ್ಕೆಟ್ ಸಿಗ್ತಾಯಿಲ್ಲ, ಅದ್ರ ಬಗ್ಗೆ ಎಲ್ಲ ಒಂದು ಪ್ರಾಪರ್ ಮಾತಾಡೋಣ. ಒಂದು ಎಕರೆ ತೆಂಗಿನ ತೋಟಕ್ಕೆ ಎಷ್ಟು ಇನ್ಕಮ್ ಬರುತ್ತೆ, ಬೇರೆ ಬೇರೆ ಬೆಳೆಗಳಿಗೆಲ್ಲ ಎಷ್ಟು ಇನ್ಕಮ್ ಬರುತ್ತೆ. ತುಂಬ ಜನ ಒಂದು ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಒಂದು ಎಕರೆಗೆ 1 ಲಕ್ಷ ದುಡಿಬೋದು, ಆಮೇಲೆ ನೀವು ಅಷ್ಟು ಕೋಟಿ ದುಡಿಬೋದು, ಇಷ್ಟು ಕೋಟಿ ದುಡಿಬೋದು ಅಂತ ಸುಮ್ಮನೆ ಸೋಷಿಯಲ್ ಮೀಡಿಯಾ ಹಾಕೊಂಡು ವರ್ಕ್ ಮಾಡ್ತಾ ಇರ್ತಾರೆ. ಅದಕ್ಕಿಂತ ಒಂದು ಪ್ರಾಪರ್ ಎಜುಕೇಷನ್ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ. ಆ ಪ್ರತಿಯೊಬ್ಬರೂ ಒಂದು ಕಲ್ತು ಪ್ರತ್ಯಕ್ಷ ಕಂಡ್ರೆ ಪ್ರಮಾಣಿಸಿ ನೋಡಿ ಇವ್ರ ಹತ್ರ ಬಂದು ಒಂದು ಎಜುಕೇಷನ್ ತೊಗೊಳ್ಳಿ. ಇವ್ರದ್ದೊಂದು ಕೃಷ್ಣಮೂರ್ತಿಯವರು ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ ನಂಬರ್ ಹಾಕಿ ಅಂತ, ಅದಕ್ಕೋಸ್ಕರ ಅವ್ರದ್ದು ನಂಬರ್ ಹಾಕ್ತಾ ಇದ್ವಿ. ನಿಮ್ಗೆ ಏನೇ ಬೇಕು ಅಂದರೆ ಇವ್ರ ಹತ್ರ ಒಂದು ಫೋನ್ ತಿಳ್ಕೊಳ್ಳಿ. ಜಾಸ್ತಿ ಫೋನ್ ಬಂದರೆ ಅವ್ರು ತೆಗೀರಿ ಅಂತಂದರೆ ನಾವು ತೆಗಿಬೇಕಾಗುತ್ತೆ ಅಲ್ಲ ಸರ್. ಈಗ ಹೆಚ್ಚು ಕಮ್ಮಿ ಲಾಸ್ಟ್ ವಿಡಿಯೋ 20,000 ಓಡಿದೆ. 20,000ದಲ್ಲಿ 3,000 ಫೋನ್ ಮಾಡಕ್ಕೆ ಬಿಡ್ತಾರೆ. ಬ್ರೈನ್ ಟ್ಯೂಮರ್ ಬಂದ್ಬಿಡುತ್ತೆ ಎತ್ತಿ ಒಬ್ಬೊಬ್ರು ಫೋನ್ ಮಾಡಿದ್ರೆ ಕತೆ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಈಗ ನೋಡಿ, ಈಗ ನೀವು ಒಂದು ಯಾವುದೋ ಒಂದು ಎಲ್ಲೋ ಒಂದು ಹೋಗ್ತೀರಾ, ಒಂದು ನಾಟಕ ನೋಡ್ತೀರಾ, ಒಂದು ಸೀರಿಯಲ್ ನೋಡ್ತೀರಾ, ಲಕ್ಷಾಂತರ ಜನ ನೋಡ್ಬಿಟ್ಟು ಎಲ್ಲ ನಂಬರ್ ತಗೊಂಡು ಫೋನ್ ಮಾಡಿದ್ರೆ ಅದಕ್ಕೋಸ್ಕರ ಫೋನ್ ಇರ್ತಲ್ಲ. ಈ ಥರದ್ರೆ ಒಂದು ರಿಯಲ್ ಸೆಲೆಬ್ರಿಟಿಗಳು ಅಂತ ಹೇಳ್ತಾ ಈ ಥರದ್ರ ಒಂದು ಸೇಫ್ಟಿ ಮುಖ್ಯ ಆಗಿರುತ್ತೆ. ನಾವು ಮೆಂಬರ್ ಆಗಿತ್ತು ಅಂದರೆ ನಾವು ಒಂದು ಆಧಾರ್ ಕಾರ್ಡ್ ಇರುತ್ತೆ, ನಿಮ್ಮದು ಎಲ್ಲ ಇರುತ್ತೆ. ನೀವು ಏನಾದ್ರು ಕಿರಿಕ್ ಮಾಡ್ತಂದರೆ ನಾವು ಕಾನೂನು ಮುಖಾಂತರ ಒಂದು ಆ್ಯಕ್ಷನ್ ತಗೋಬೋದು. ನಿಮ್ದು ಏನು ಕುಲ ಗೋತ್ರ ಅಡ್ರೆಸ್ ಗೊತ್ತಿಲ್ಲದೆ ಎಲ್ಲ ಸಪೋರ್ಟ್ ಮಾಡೋಕ್ಕಾಗಲ್ಲ. ಇನ್ನೂ ಒಂದು ಗಿನಿಯಾ ಪಿಗ್ ಬಗ್ಗೆ, ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಒಂದು ಗಿನಿಯಾ ಪಿಗ್ಗು ಬಗ್ಗೆ ಮಾತಾಡೋಣ. ಇನ್ನೂ ಒಂದು ಹಲವಾರು ವಿಚಾರಗಳು ಯಾರೇ ಸಾಕಿ ಆದರೆ ಪ್ರಾಪರ್ ಎಜುಕೇಷನ್ ತಗೊಂಡು ಸಾಕಿ. ನೀವು ತಿನ್ನೋದಾದರೆ ಯಾರು ತಿನ್ನೋಕ್ಕಾದ್ರೂ ತಗೊಂಡು ಹೋಗ್ತಾರೆ ಅನ್ಬೋದು. ಇದು ತಿನ್ನೋದಲ್ಲ. ಇವತ್ತು ಯಾರೊಬ್ಬರು ಫೋನ್ ಮಾಡಿದ್ರು, ಸರ್ ನಮ್ಮದು ಮದುವೆ ಇದೆ ಸರ್, ನಮಗೆ ಒಂದು ಇದು ಬೇಕು, ಟಗರುಗಳು ಬೇಕು ಸರ್, ಒಂದು 20 ಅಂತ. ಆಗ ನಾವು ಯಾರು ಸಾಕ್ತಾ ಇದ್ದಾರೆ ಅವ್ರು ಲಿಂಕ್ ಕೊಡ್ಬೋದಲ್ವ ಸರ್? ಹೊರಗಡೆ 4-5 ಕೈ ಬದಲಾಗಿಂತ ರೈತರದು ಆ ಖುಷಿಯಾಗಿ ರೈತರ ಹತ್ರ ತಗೋತಾರೆ. ಈಗ ನಿಮಗೆ 4-5 ಕೈ ಬದಲಾಗುತ್ತಲ್ಲ ಅಲ್ವಾ ಸರ್? ಈಗ ಒಂದು 350 ರೂಪಾಯಿ 250 ರೂಪಾಯಿ ಲೈವ್ ಸಿಗುತ್ತೆ. ಇಲ್ಲಿ ಬಂದು ಕ್ಲೀನ್ ಮಾಡಿರೋದು 700, ಇಲ್ಲಿ ಬಂದು ವಿತೌಟ್ ಕ್ಲೀನ್ ಮಾಡಿರೋದು 500 ರೂಪಾಯಿಗೆ ಆರಾಮಾಗಿ ಆಗ್ಬಿಡುತ್ತೆ. ಫುಲ್ ಎಲ್ಲ ಬೇಕು ಅರೆ ತಗೊಬಿಡ್ಬೋದು ಅಲ್ಲಿ. ಆ ಥರ ಒಂದು ನಾವು ಸಪೋರ್ಟ್ ಮಾಡೋದು. ಇದಕ್ಕೆ ಒಂದು ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಇದನ್ನು ಲಾಂಚ್ ಮಾಡ್ತಾ ಇದ್ದೀವಿ .com.in ಅಲ್ಲಿ. ಇನ್ನೂ ನಾವೊಂದು ಕಲಿತಾ ಇದ್ದೀವಿ. ಒಂದು ಕಾನೂನು ಸಲಹೆಗಾರ ಹತ್ರ ಎಲ್ಲ ಒಂದು ಸ್ಟಡಿ ಮಾಡಿ ಆಮೇಲೆ ನಾವು ನಿಧಾನಕ್ಕೆ ಹೋಗೋಣ ಅಂತೇಳಿ, ಫಾಸ್ಟ್ ಬೇಡ ಅಂತ ಹೇಳಿ ಅಂತ ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಸರ್ ಹತ್ರ ಮಾತಾಡೋಣ ಬನ್ನಿ.